ಪ್ರಶ್ನೆ ಸರ್ ಈಗ ತೆಲುಗು ಒಬ್ರು ಸ್ಯಾಂಡಲ್ವುಡ್ ನಿಮ್ಮ ಪುತ್ರರು ಹೇಳ್ತಾರೆ ಚಿತ್ರರಂಗದಲ್ಲಿ ಈಗಾಗಲೇ ಬಹಳಷ್ಟು ಜನ ಪ್ರಕಟಿ ತೆಗೆದಿದ್ದಾರೆ ಅದರಲ್ಲಿ ಖ್ಯಾತ ಪತ್ರಕರ್ತರ ಸಂಬಂಧಿಕರೊಬ್ರು ಕೂಡ ಇದ್ದಾರೆ ಅನ್ನೋ ಮಾತನ್ನ ಹೇಳ್ತಾರೆ ಅದ್ರ ಬಗ್ಗೆ ನಿಮ್ಮ ಹೇಳಿದವ್ರು ಯಾರು ನೀವು ರೆಕಾರ್ಡ್ ಮಾಡಿದ್ರೆ ತಾನೇ ಅವ್ರು ಹೇಳ್ತಾನೆ ಅವ್ರ ಹೆಸರು ಗೊತ್ತಾನೆ ಅವ್ರ ತಲೆ ಮೇಲೆ ಕೂದಲು ಇದೆಯಾ ಇಲ್ವಾ ಗೊತ್ತಾನೆ ಹೆಸರೇಳಿ ಯಾಕೆ ಹೆದರ್ಕೋತೀರಿ ಇಂದ್ರಜಿತ್ ಲಂಕೇಶ್ ಅವರು ಹೇಳಿದ್ರು ಏನಂದ್ರೆ ಇಂದ್ರಜಿತ್ ಲಂಕೇಶ್ ಹೇಳಿದ್ದು ಸರ್ ಇದರಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಯಾರವರು ಅವ್ರ ತಂದೆ ಹೆಸರು ಕೇಳಿದ್ನಪ್ಪ ಅವರೇ ತಾನೆ ಲಂಕೇಶ್ ಹಾ ಅವರು ಲಂಕೇಶ್ ಇವರು ಕೇಶ್ ಕೇಶ ವಾಟ್ ನಾನ್ ಸೆನ್ಸ್ ಈಸ್ ಟಾಕಿಂಗ್ ನನ್ನ ರಿಲೇಟಿವ್ಸ್ ಹೂ ಆರ್ ಇನ್ ದ ಫಿಲ್ಮ್ ಇಂಡಸ್ಟ್ರಿ ದೇ ಆರ್ ವಂಡರ್ಫುಲ್ ಬಾಯ್ಸ್ ಏನು ಅನುಮಾನ ಇಟ್ಕೋಬೇಡಿ ನಮ್ಮ ಮಕ್ಕಳನ್ನ ಕೊಟ್ಟಿದ್ದೀವಿ ಅವ್ರಿಗೆ ನೆಂಟಸ್ತನ ಬೀಕ್ತನ ಇದೆ ಸುಮ್ಮನೆ ಗೂಬೆ ಕೂಡಿಸೋದ್ರಲ್ಲಿ ಏನೂ ಅರ್ಥ ಇಲ್ಲ ಪ್ರೂವ್ ಮಾಡಿದ್ರೆ ಇಷ್ಟು ದಿವಸ ಪ್ರೀತಿಯಿಂದ ಬೆಳೆಸ್ಕೊಂಬಂದಿರೋ ಈ ಗಡ್ಡ ಬೋಳ್ಸ್ಕೊಂಬಿಡ್ತೀನಿ ನೋ ನಾನ್ಸೆನ್ಸ್ ಐ ಡೋಂಟ್ ವಾಂಟ್ ಟು ರಿಯಾಕ್ಟ್ ಹೇಳಿ ಸರಿ ಅದೇ ಸ್ಯಾಂಡಲ್ವುಡ್ನಲ್ಲಿ ಈ ರೀತಿ ಜಾಸ್ತಿ ಆಗ್ತಿದೆ ಅನ್ನೋದನ್ನ ಏನು ಪರಮೇಶ್ ವಿರೋಧನಿದೆ ನಿಮ್ಮ ಅಭಿಪ್ರಾಯ ಪರ ವಿರೋಧ ಅನ್ನೋದಕ್ಕಿಂತ ಸತ್ಯ ಸುಳ್ಳು ಅದನ್ನು ನೋಡಿ ನನಗೆ ಐ ಆಮ್ ಶ್ಯೂರ್ ಸ್ಯಾಂಡಲ್ವುಡ್ ಐ ಮೀನ್ ಯುವ ಫಿಲ್ಮ್ ಲ್ಯಾಂಡ್ ಯಾರೂ ಇಲ್ಲಪ್ಪ ಡ್ರಗ್ ಅಡಿಕ್ಟ್ಸ್ ಯಾರು ಇಲ್ಲ ಕೆಲವೊಬ್ಬ ನಟ ನಟಿಯರು ಕೂಡ ಇದ್ದಾರೆ ಅನ್ನೋದ್ರ ಬಗ್ಗೆ ಅವರು ಅವರೇ ಉಲ್ಲೇಖ ಮಾಡಿದ್ದಾರೆ ಆದ್ರೆ ಈ ಹಿಂದೆ ಕೂಡ ಸಿಸಿಬಿ ಅಧಿಕಾರಿಗಳು ಕೂಡ ತನಿಖೆ ಮಾಡಿದಂತೆ ಕೆಪಿಎಲ್ ನಲ್ಲಿ ಕೂಡ ಅಷ್ಟೇ ಸ್ಪೈ ಬಿಟ್ಟು ಡ್ರಗ್ ಅಡಿಕ್ಟ್ ಮಾಡ್ತಿದ್ರು ಅಂತಾನು ಹೇಳಿದ್ರು ಆದ್ರೆ ಇದ್ರ ಬಗ್ಗೆ ತನಿಖೆಯಲ್ಲೂ ಮುಂದೆ ಹೋಗ್ಲಿಲ್ಲ ಸರ್ ಅವತ್ತು ಕೇವಲ ಇದಾರೆ ಅಂತಾನೆ ಮೇಲಧಿಕಾರಿಗಳು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಎರಡ್ ಮೂರು ಫಿಲ್ಮ್ ತಾಗಿದ್ದಾರೆ ಜಾಗವರ್ಕರ್ ತಗೊಂತಾರೆ ಅಂತೆಲ್ಲ ಕಮಿಷನರ್ ಭಾಸ್ಕರ್ ಅವರು ಹೇಳಿದ್ರು ಆದ್ರೆ ಮುಂದಿನ ಒಂದು ತನಿಖೆ ಆಗ್ಲಿಲ್ಲ ಇದು ಯಾಕೆ ಪ್ರೆಷರ್ ಯಾವ್ದು ಇತ್ತ ಹೇಳಿ ಪ್ರೆಷರ್ಸ್ ಇರಲ್ಲ ಇವರಿಗೆ ಹೆಚ್ಚಿನ ಸಲ ಪೊಲೀಸ್ನವ್ರಿಗೆ ಏನಾಗುತ್ತೆ ಎವಿಡೆನ್ಸೇ ಇರಲ್ಲ ರೀ ಒಬ್ಬ ನಟಿಯ ಆಕ್ಸಿಡೆಂಟ್ ಆಯ್ತು ನನಗೆ ಗೊತ್ತಿದೆ ನನ್ನ ಬಾಯಲ್ಲಿ ಆಕೆ ಹೆಸರು ಬರೋದು ಬೇಡ ಅಪ್ಪ ಯಾರ ಹೆಣ್ಮಕ್ಳ ಹೆಸರಲ್ಲ ಯಾಕೆ ಹೇಳ್ಬೇಕು ಆ ಹೆಣ್ಣು ಮಗಳ ಕಾರು ಆಕ್ಸಿಡೆಂಟ್ ಆದಾಗ ಅದರ ಡ್ರೈವರ್ ಅವನೊಬ್ಬ ಡ್ರಗ್ ಪೆಡ್ಲರ್ ಇದ್ದ ಅಂತ ಇವರು ಹೇಳೋ ಆ ಕೇಸ್ ಏನಾಯ್ತು ಕೇಳ್ರಪ್ಪ ಆಕ್ಸಿಡೆಂಟ್ ಕೇಸೇ ಆಗಲಿಲ್ವಲ್ಲ ಮತ್ತೆ ಡ್ರಗ್ ಪೆಡ್ಲರ್ ಎಲ್ಲಿ ಬಂದು ಕೂತ್ಕೊಂಡ ಅಲ್ಲ ಇಂಗ್ಲೀಷ್ನಲ್ಲಿ ಇದನ್ನ ಫ್ಲೈಯಿಂಗ್ ಕೈಟ್ಸ್ ಅಂತಾರೆ ಗಾಳಿಪಟ ಬಿಡೋದು ಹಾಗೆ ಹಾರಿಸೋದು ಅಂತಾರಲ್ಲ ಎಸ್ ಇನ್ವೆಸ್ಟಿಗೇಷನ್ ಮಾಡ್ತೀರ ಇವರಿಗೆ ಯಾವುದೇ ಥರದ ಬೇಸ್ ಇರಲ್ಲ ಹಿಂಗೆ ನೀವು ನಾನು ನಿಂತ್ಕೊಳ್ಳೋಕ್ಕೆ ಒಂದು ಪ್ಲಾಟ್ಫಾರ್ಮ್ ಬೇಕು ತಾನೆ ಆಮೇಲೆ ಮಾತಾಡಬೇಕು ಇವರಿಗೆ ಪ್ಲಾಟ್ಫಾರ್ಮ್ ಇಲ್ಲದೆ ಇವರು ಮಾತಾಡೋಕ್ಕೆ ಹೋದಾಗ ಈ ಥರದ್ದಾಗುತ್ತೆ ಯಾರು ನಿಮ್ಮ ಅಧಿಕಾರಿಗಳು ಯಾರು ಮಾತಾಡಿರೋದು ಸರ್